ನಮಸ್ತೆ ಬಂಧುಗಳೇ, ವೆಲ್ಕಮ್ ಟು ವಸುಜಯ ಚಾನಲಿಗೆ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದಾರೆ ಗಾಡಿ ಮೇಲೆ ಅಂತ ಅಂದ್ಕೊತಿದ್ದೀರಾ? ಹೌದು, ಇವತ್ತು ನಾನು ನಿಮ್ಮನ್ನು ಒಂದು ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ, ಏನೇನಿದೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಅಂತ ನೋಡೋಣ ಬನ್ನಿ. ಹಾಗೆ ಹೋಗ್ತಾ ಇದ್ದೀವಿ. ಮಳೆ ಕಡಿಮೆ ಆಗಿತ್ತು, ನಮ್ಮ ಕಡೆ ಸ್ವಲ್ಪ ಮಳೆ ಕಡಿಮೆ ಆಗಿತ್ತು. ಹಾಗೆ ನೋಡಿ, ನಾನು ಹೋಗ್ತಾ ಇದ್ದೀನಿ ಗದ್ದೆ ನಾಟಿ ಮಾಡ್ತಾ ಇರೋವಂಥ ಜಾಗಕ್ಕೆ. ಅಲ್ಲಿ ದಾಟ್ಕೊಂಡು ಹೋಗೋದು ಸ್ವಲ್ಪ ಸಾಹಸನೇ ಕೂಡ. ಎಷ್ಟು ಚೆನ್ನಾಗಿ ಹಸಿರು, ಎಲ್ಲಿ ನೋಡಿದರೂ ಗದ್ದೆ ನಾಟಿ ಮಾಡುವ ಹೆಂಗಸರು ಅವರ ಒಂದು ಕೆಲಸ ಅಂದರೆ ತುಂಬ ಚೆನ್ನಾಗಿರುತ್ತೆ. ಚಳಿ ಮಳೆ ಗಾಳಿ ಅಂತ ಇಲ್ಲದೇ ಮಾಡ್ತಾರೆ. ಅಲ್ಲಿಂದ ಬಂದಿದ್ದು ನಾವು ಇನ್ನೊಂದು ಕಡೆ. ನೋಡಿ, ಇವರು ಕೂಡ ಅಷ್ಟೇ ಅಡಿಕೆ ಸುಲಿತಾ ಇದ್ರು. ಅಡಿಕೆ ಡೈಲಿ ಇವರು ಅಡಿಕೆ ಸುಲಿತಾರೆ. ಅಡಿಕೆ ಅಂದರೆ ಇದು ಚಾಲಿ ಅಂತ ಬರುತ್ತೆ ನಮ್ಮ ಕಡೆ. ಚಾಲಿ ಅಂದರೆ ಒಣಗಿದ ಅಡಿಕೆ, ಅದಕ್ಕೆ ತುಂಬ ಒಣಗಿಸಿ ಚಾಲಿ ಅಂತ ಮಾಡಿರ್ತಾರೆ. ಅದನ್ನು ಸುಲಿಲಿಕ್ಕೆ ಸ್ವಲ್ಪ ಕಷ್ಟ. ಆದರೂ ಹೆಣ್ಮಕ್ಳೆಲ್ಲ ಸೇರಿಕೊಂಡು ನೋಡಿ, ಈ ಥರ ಕತ್ತಿ ಇರುತ್ತೆ, ಅದರಲ್ಲಿ ಸುಲಿತಾರೆ. ಅಡಿಕೆ ಸುಲಿಯೋದು ಅಂದರೆ ಅದಕ್ಕೂ ಸ್ವಲ್ಪ ನೀರನ್ನು ಚಿಮ್ಸ್ಕೊತಾರೆ, ನೀರನ್ನ ಹಾಕಿ ನೆನೆಸ್ಕೊತಾರೆ. ನೋಡಿ, ಒಬ್ಬೊಬ್ಬರು ಬಳೆ ನೋಡಿ ಇಟ್ಕೊಂಡಿದ್ದಾರೆ. ಇಷ್ಟು ಬಳೆ ಇಟ್ಕೊಂಡ್ರು ನೋಡಿ, ಎಲ್ಲರೂ ಬಳೆ ಇಟ್ಕೊಂಡಿದ್ದಾರೆ ಹೇಗೆ ಅಂತ. ಇಷ್ಟಿಷ್ಟು ಬಳೆ ಇಟ್ಕೊಂಡ್ರು ಕೂಡ ಅವರು ಅಡಿಕೆ ಸುಲಿತಾರೆ. ಎಷ್ಟು ಚೆನ್ನಾಗಿ ಅಂದರೆ ಒಂಚೂರು ಏನೂ ಆಗೋದಿಲ್ಲ ಅವರಿಗೆ, ಅಂದರೆ ಅದು ಅಭ್ಯಾಸ ಆಗಿರುತ್ತೆ ಅವರಿಗೆ. ಹಾಗಾಗಿ ಕೈ ತುಂಬ ಬಳೆ ಇಟ್ಕೊಳ್ಳೋದು. ಇದು ನಮ್ಮ ಮಲೆನಾಡು ಕೆಲವು ಭಾಗದಲ್ಲಿ ಇದು ಇದೆ ಇವಾಗಲೂ ಕೂಡ. ಹಿರಿಯವರು ಹಳಬರೆಲ್ಲ ಹಾಗೇ ಇಟ್ಕೊಂಡಿರ್ತಾರೆ. ಇವಾಗ್ನವ್ರು ಯಾರು ಇಷ್ಟು ಬಳೆ ಇಟ್ಕೊಳೋದಿಲ್ಲ. ಹೋದರೂ ಬಂದರೂ ಬಿಚ್ಚಿ ಎಲ್ಲಿಗಾರು ಹೋಗಿ ಬಂದರೆ ಮನೆಯಲ್ಲಿ ಇರ್ಬೇಕಾದ್ರೆ ಬಿಚ್ಚಿ ಹಾಕ್ಕೊಂಡ್ಬಿಡ್ತಾರೆ, ಬಳೆನ ಇಟ್ಕೊಳ್ಳೋದಿಲ್ಲ. ಮತ್ತು ಇವರು ಕೂಡ ಹಾಡು ಹೇಳಿದರು. ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ ವಯಸ್ಸಾದವರು. ಈಗಿನವರೆಲ್ಲ ಅಷ್ಟೊಂದು ಹಾಡು ಹೇಳೋದಿಲ್ಲ. ಹಳಬರೆಲ್ಲ ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ಆಮೇಲೆ ಈ ಅಡಿಕೆ ಸುಲಿದಾದ್ಮೇಲೆ ಹೀಗೆ ಅಳಿಯೋದು ಅಂತ, ಅಂದರೆ ಒಬ್ಬೊಬ್ಬರು ಎಷ್ಟೆಷ್ಟು ಸುಲಿದಿದ್ದಾರೆ ಅನ್ನೋದು ಗಿದ್ದ ಅಂತಾರೆ. ಅದಕ್ಕೆ ಗಿದ್ದ ಸಿದ್ದೆ ಅಂತ ಹೇಳ್ತಾರೆ. ಅದನ್ನು ಅಳೆದು, ಅಂದರೆ ಅದಕ್ಕೆ ಒಂದು ಗಿದ್ದಕ್ಕೆ ಎಷ್ಟು ದುಡ್ಡು ಅಂತ ಇರುತ್ತಲ್ಲ, ಹಾಗಾಗಿ ಅಳಿಬೇಕು ಅವರು. ಡೈಲಿ ಮನೆಗೆ ಹೋಗುವಾಗ ಅಳೆದ್ಬಿಟ್ಟು ಹೋಗ್ತಾರೆ. ಈ ಥರನೇ ಅಳಿಯೋದು ಅಂತ ಹೇಳ್ತಾರೆ. ಅಂದರೆ ತೂಕ ಮಾಡೋದು ಅಳತೆ ಮಾಡೋದು ಅಂತ. ನನಗೆ ಎಷ್ಟು ಚೆನ್ನಾಗಿ ಸುಲಿತಿದ್ದಾರೆ. ಎಷ್ಟು ಗಟ್ಟಿ ಇರುತ್ತೆ ಗೊತ್ತಾ ಅದು. ನಮಗೆ ಬರೋದೇ ಇಲ್ಲ ನಿಜವಾಗ್ಲೂ. ಕುಕ್ಕೋದಕ್ಕೂ ಬರೋದಿಲ್ಲ. ಹಸಿ ಅಡಿಕೆ ಆದರೆ ನಾನು ಸುಲಿತೀನಿ. ಚಾಲೆ ಅಂದರೆ ಸ್ವಲ್ಪ ಕಷ್ಟ ಇದು ತುಂಬ. ಹಸಿ ಅಡಿಕೆ ಆದರೆ ನನಗೂ ಸುಲಿಲಿಕ್ಕೆ ಬರುತ್ತೆ. ಸ್ವಲ್ಪ ಸ್ವಲ್ಪನಾರು ಸುಲಿತೀನಿ. ಕೈ ನೋವು ಬರುತ್ತೆ, ಬಟ್ ಸ್ವಲ್ಪ ಸ್ವಲ್ಪ ಸುಲಿಬೋದು. ನಾನು ಕಲ್ತ್ಕೊಂಡಿದ್ದೀನಿ. ಹಾಗೆ ನಮ್ಮ ಪಕ್ಕದ ಮನೆಯವರು ಇವರು ಹಾಡು ಹೇಳಿದ್ರಲ್ಲ, ಎಲ್ಲೋ ಇತ್ತು ಹಾಡು. ಚೆನ್ನಾಗಿ ಹಾಡ್ತಾರೆ ಇವರು ಕೂಡ. ಈ ಹಾಡು ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ ಅಂತ ಹೇಳ್ತೀರಿ. ಯಾರೋ ಮೊನ್ನೆ ಒಂದು ಕಮೆಂಟ್ ಹಾಕಿದ್ರಿ, ಲಂಬಾಣಿ ಹಾಡು ಚೆನ್ನಾಗಿದೆ ಅಂತ. ಲಂಬಾಣಿ ಅಲ್ಲ ಇದು ಇವ್ರದ್ದು ದೇವ್ರ ಜನಾಂಗದಲ್ಲಿ ಬರೋಂಥ ಹಾಡುಗಳಿದು. ಲಂಬಾಣಿ ಅಲ್ಲ, ಕನ್ನಡನೇ ಅದು. ಆದರೆ ಈ ಕಡೆ ಕೆಲವು ಭಾಗದಲ್ಲಿ ಮಲೆನಾಡಲ್ಲಿ ದೇವರು
ಅವ್ರ ಹಾಡುಗಳು ಜಾಸ್ತಿ ಹೇಳ್ತಾರೆ. ತುಂಬ ಸಾಂಪ್ರದಾಯಿಕವಾದ ಹಾಡುಗಳನ್ನು ಹಾಡ್ತಾರೆ. ಆ ಹಾಡಿನ ಅರ್ಥ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಅದನ್ನು ಅರ್ಥ ಮಾಡಿ ನಿಧಾನಕ್ಕೆ ಕೇಳಿಕೊಂಡು ಅರ್ಥ ಮಾಡ್ಕೋಬೇಕು. ಹಳೆಗನ್ನಡ ಇರುತ್ತೆ, ಜಾಸ್ತಿ ಹಳೆಗನ್ನಡ ಇರುತ್ತೆ. ಹಾಗಾಗಿ ಕೆಲವರಿಗೆ ಅರ್ಥ ಆಗೋದಿಲ್ಲ. ಲಂಬಾಣಿ ಹಾಡು ಅಂತ ಮೊನ್ನೆ ಯಾರೋ ಕಮೆಂಟ್ ಮಾಡಿದರು, ನೋಡಿದೆ. ಲಂಬಾಣಿ ಹಾಡಲ್ಲ, ಅದು ಕನ್ನಡನೆಯ. ಬಟ್ ಅದು ದೇವ್ರ ಜನಾಂಗದಲ್ಲಿ ಬರೋಂಥದ್ದು ಹಾಡು. ತುಂಬ ಚೆನ್ನಾಗಿ ಹಾಡ್ತಾರೆ ಅವರು. ಆ ಹಾಡನ್ನು ಅರ್ಥ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾವು ಮದುವೆ ಮನೆದಿರ್ಬೋದು, ಗೌರಮ್ಮನ ತುಂಬೋದಿರ್ಬೋದು. ಅಂದರೆ ಇವಾಗ ಗೌರಿ ಬರುತ್ತಲ್ವ, ಗೌರಿ ತುಂಬಬೇಕಾರೆ ಒಂದು ಹಾಡು ಹೇಳ್ತಾರೆ, ಬಿಡಬೇಕಾರೆ ಒಂದು ಹಾಡು ಹೇಳ್ತಾರೆ. ಅದಕ್ಕೆ ಸಾಂಪ್ರದಾಯಿಕವಾಗಿ ಅವಳನ್ನು ಹೇಗೆ ಕಳಿಸ್ಕೊಡ್ಬೇಕು ಆ ರೀತಿಯ ಹಾಡು. ನೀವು ನನಗೆ ಗದ್ದೆ ನಟ್ಟಿ ಮಾಡೋರು ಹಾಡಿದ್ದಾರೆ ನೋಡಿ, ಅದೇ ಸೇಮ್ ಅದೇ ಥರ ನಟ್ಟಿ ಮಾಡ್ಬೇಕಾದ್ರೂ ಅವರು ಆ ಹಾಡನ್ನು ನೆನಪು ಮಾಡ್ಕೊಳ್ಳೋದವರು. ಇವಾಗ ನಮ್ಮ ಗೌರಮ್ಮ ಬರುತ್ತೆ, ಗೌರಿ ತರ್ತೀವಿ, ಮನೆ ಮನೆ ಗೌರಿ ತರ್ತಾರೆ ಈ ಮಲೆನಾಡಲ್ಲಿ. ಅದನ್ನು ನಾನು ನಿಮಗೆ ಮುಂದೆ ಶೇರ್ ಮಾಡ್ತೀನಿ, ಹೇಗೆ ತರ್ತಾರೆ, ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಇವರು ಅಡಿಕೆ ಸುಲಿಬೇಕಾರೆ ಇರ್ಬೋದು, ಮತ್ತು ಗದ್ದೆ ಕೊಯ್ಲು ಮಾಡ್ಬೇಕಾರೆ, ನಾಟಿ ಮಾಡ್ಬೇಕಾರೆ ಜಾಸ್ತಿ ಹಾಡು ಹೇಳ್ತಾರೆ ಇವ್ರು. ತುಂಬ ಈ ಅಜ್ಜಿ ತುಂಬ ಹಾಡು ಹೇಳಿದರು. ಆದರೆ ನಾನು ಎಲ್ಲ ಹಾಡು ಒಂದೇ ಥರ ಇರ್ತವೆ ಸಾಧಾರಣ, ಹಾಗಾಗಿ ನಿಮಗೆ ಒಂದೆರಡು ಹಾಡನ್ನಷ್ಟೇ ಶೇರ್ ಮಾಡಿದ್ದೀನಿ. ನೋಡಿ ಎಷ್ಟು ಕೈ ತುಂಬ ಬಳೆ ಇಟ್ಕೊಂಡು ಎಷ್ಟು ಚಂದ ಕಾಣ್ತಾರಲ್ವ. ಈ ಏಜಲ್ಲೂ ಎಷ್ಟು ಚೆನ್ನಾಗಿ ಸುಲಿತಾರೆ ನೋಡಿ ಅವರು. ಎಲ್ಲೋ ನೋಡ್ಕೊಂಡು ಸುಲಿದ್ರೂ ಅವ್ರಿಗೇನೂ ಆಗೋದಿಲ್ಲ ಪಾಪ. ಹಾಗೆ ಇರಲಿ, ಒಳ್ಳೆಯದಾಗಿರಲಿ. ಹಾಗೆ ಅಡಿಕೆ ಖಾಲಿ ಆಯಿತು ಅಂದಂಗೂ ಹಾಕ್ತಾ ಇರ್ತಾರೆ ಮತ್ತೆ ಮತ್ತೆ. ತಂಗ್ಯವ್ವ ಕೇಳಾಳೆ ಬೋಳ ಒಳ್ಳೆ ಕೊಂಡು ಕೋಡ ಮಾಜಾಣರ ಮಲಿಗೆ ಬಾಳ ಸಕ್ಕೆ ಸುವಿ